ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಸಂಪ್ನಲ್ಲಿ ಬಿದ್ದು 5 ವರ್ಷದ ಬಾಲಕ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ನೇಪಾಳ ಮೂಲದ 5 ವರ್ಷದ ಸುಬೇನ್ ಸಾವಪ್ಪಿದೆ ಮಗು. ಅಯ್ಯಪ್ಪನಗರದ ವಿಶಾಲ್ ಮಾರ್ಟ್ ಮುಂಭಾಗ ನಡೆದಂತಹ ಘಟನೆ ಇದು. ಬೆಂಗಳೂರಿನ ಕೆಆರ್ಪುರದ ಅಯ್ಯಪ್ಪನಗರದಲ್ಲಿ ನಡೆದಂತಹ ಘಟನೆ. ಮಗುವನ್ನು ಮನೆಯಲ್ಲಿ ಬಿಟ್ಟು ದಂಪತಿ ಕೆಲಸಕ್ಕೆ ಹೋಗಿದ್ರು. ಕೆಲಸದಿಂದ ಬಂದು ಮಗು ಕಾಣದೇ ಇದ್ದಾಗ ಅವಾಗ ಹುಡುಕಾಡಿದ್ದಾರೆ. ಹುಡುಕಾಟ ನಡೆಸಿದಾಗ ಸಂಪ್ನಲ್ಲಿ ಮಗು ಪತ್ತೆಯಾಗಿದೆ ನೋಡಿ. ಕೆಆರ್ಪುರ ಸರ್ಕಾರಿ ಆಸ್ಪತ್ರೆಗೆ ಮಗುವನ್ನ ದಾಖಲಿಸಿದ್ರು ಪೋಷಕರು. ಚಿಕಿತ್ಸೆ ಫಲಕಾರಿಯಾಗದೆ 5 ವರ್ಷದ ಮಗು ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಇವರು ಮೂಲತಃ ನೇಪಾಳದವರು, ಕೆಲಸಕ್ಕೆ ಅಂತ ಹೋಗಿದ್ದಾರೆ ಅಪ್ಪ ಅಮ್ಮ ಇದ್ರು ಕೂಡ. 5 ವರ್ಷದ ಮಗು ಸುಬೇನ್ ಅಂತ ಸಂಪ್ನಲ್ಲಿ ಬಿದ್ದು ಸಾವನ್ನಪ್ಪಿದೆ. ಮಗುವನ್ನ ಮನೆಯಲ್ಲೇ ಬಿಟ್ಟು ಹೋಗಿದ್ದಾರಂತೆ ಕೆಲಸಕ್ಕೆ. ಮಗು ಕಾಣದೇ ಇದ್ದಾಗ ಹುಡುಕಾಡಿದ್ದಾರೆ. ಹುಡುಕಾಟ ನಡೆಸಿದಾಗ ಸಂಪ್ನಲ್ಲಿ ಪತ್ತೆಯಾಗಿದೆಯಂತೆ ಮಗು. ಅಷ್ಟೊತ್ತಿಗೆ ಮಗು ಸಾವನ್ನಪ್ಪಿದೆ. ಆದರೂ ಕೂಡ ಒಂದು ಟ್ರೈ ಕೊಡೋಣ ಅಂತ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆದರೆ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ 5 ವರ್ಷದ ಕಂದಮ್ಮ ಸಾವನ್ನಪ್ಪಿದೆ. ನಾನು ಅಂಗಡಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ. ಸೆಂಟ್ರಿಂಗ್ ಹೊಡಿಬೇಕಾದ್ರೆ ಆ ಮಗು ಮೇಲತ್ತಿ ಬಗ್ಗಿ ಬಗ್ಗಿ ನೋಡ್ತಾ ಇದ್ದ. ನಾನು ಗದರಿಸಿದೆ, ಅಲ್ಲಿಂದನೇ ಗದರಿಸಿದೆ. ಆದರೆ ಅವ್ನು ಕೆಳಗಡೆಗೆ ಬಂದಿಲ್ಲ. 6 ಗಂಟೆಯಲ್ಲಿ ಅವ್ರ ಅಮ್ಮ ಬಂದು ನನ್ನ ಮಗು ಎಲ್ಲಿ ಅಂತ ನಮ್ಮನ್ನು ಕೇಳಿದ್ರು. ನಾನು ಹೇಳಿದೆ ಅಲ್ಲಿ ಮೇಲ್ ಬಗ್ಗಿ ಬಗ್ಗಿ ನೋಡ್ತಾ ಇದ್ದ, ಹೋಗಿ ಹುಡ್ಕಮ್ಮ ಅಂದ್ವಿ. ಕೊನೆಗೆ ಎಲ್ಲ ಕಡೆ ಅವ್ನು ಎಲ್ಲೆಲ್ಲಿ ಓಡಾಡ್ತಾನೋ ಅಲ್ಲೆಲ್ಲ ಹುಡ್ಕಿದ್ರು, ಅಯ್ಯಮ್ಮ ಸಿಕ್ಕಿಲ್ಲ. ಕೊನೆಗೆ ನನ್ನ ಹತ್ರನೇ ಬಂದರು. ನಾವು ಮೇಲೆ ಹೋಗಿ ನೋಡಿದಾಗ ಅಲ್ಲೊಂದು ಸ್ವಲ್ಪ ಹೋಲ್ ಕಾಣಿಸ್ತು ನನಗೆ. ನನಗೆ ಡೌಟ್ ಅನ್ನಿಸ್ತು. ಅವಾಗ ಎಲ್ಲಾರನ್ನೂ ಕರೆದು ಅಲ್ಲಿ ನೋಡಿ ಒಂಚೂರು ಮೊಬೈಲ್ ಎಲ್ಲ ಕೊಟ್ಟು ಕಳಿಸ್ದೆ. ಟಾರ್ಚ್ ಹಾಕಿ ನೋಡಿದ್ರು, ಮಗು ಮೇಲೆ ಬಂದಿತ್ತು. ಆಮೇಲೆ ನಾವೇ ನಮ್ಮ ಸ್ಥಳೀಯರನ್ನೆಲ್ಲ ಹಿಡಿದು ಮಗುನ ಮೇಲೆ ತೆಗೆದು ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟೆ. ನಾನು ಅಂಗಡಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ. ಸೆಂಟ್ರಿಂಗ್ ಹೊಡಿಬೇಕಾದ್ರೆ ಆ ಮಗು ಮೇಲತ್ತಿ ಬಗ್ಗಿ ಬಗ್ಗಿ. ಸಂಪ್ನಲ್ಲಿ ಬಿದ್ದು 5 ವರ್ಷದ ಬಾಲಕ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ನೇಪಾಳ ಮೂಲದ 5 ವರ್ಷದ ಸುಬೇನ್ ಸಾವಪ್ಪಿದೆ ಮಗು. ಅಯ್ಯಪ್ಪನಗರದ ವಿಶಾಲ್ ಮಾರ್ಟ್ ಮುಂಭಾಗ ನಡೆದಂತಹ ಘಟನೆ ಇದು. ಬೆಂಗಳೂರಿನ ಕೆಆರ್ಪುರದ ಅಯ್ಯಪ್ಪನಗರದಲ್ಲಿ ನಡೆದಂತಹ ಘಟನೆ. ಮಗುವನ್ನು ಮನೆಯಲ್ಲಿ ಬಿಟ್ಟು ದಂಪತಿ ಕೆಲಸಕ್ಕೆ ಹೋಗಿದ್ರು. ಕೆಲಸದಿಂದ ಬಂದು ಮಗು ಕಾಣದೇ ಇದ್ದಾಗ ಅವಾಗ ಹುಡುಕಾಡಿದ್ದಾರೆ. ಹುಡುಕಾಟ ನಡೆಸಿದಾಗ ಸಂಪ್ನಲ್ಲಿ ಮಗು ಪತ್ತೆಯಾಗಿದೆ ನೋಡಿ. ಕೆಆರ್ಪುರ ಸರ್ಕಾರಿ ಆಸ್ಪತ್ರೆಗೆ ಮಗುವನ್ನ ದಾಖಲಿಸಿದ್ರು ಪೋಷಕರು. ಚಿಕಿತ್ಸೆ ಫಲಕಾರಿಯಾಗದೆ 5 ವರ್ಷದ ಮಗು ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಇವರು ಮೂಲತಃ ನೇಪಾಳದವರು, ಕೆಲಸಕ್ಕೆ ಅಂತ ಹೋಗಿದ್ದಾರೆ ಅಪ್ಪ ಅಮ್ಮ ಇದ್ರು ಕೂಡ. 5 ವರ್ಷದ ಮಗು ಸುಬೇನ್ ಅಂತ ಸಂಪ್ನಲ್ಲಿ ಬಿದ್ದು ಸಾವನ್ನಪ್ಪಿದೆ. ಮಗುವನ್ನ ಮನೆಯಲ್ಲೇ ಬಿಟ್ಟು ಹೋಗಿದ್ದಾರಂತೆ ಕೆಲಸಕ್ಕೆ. ಮಗು ಕಾಣದೇ ಇದ್ದಾಗ ಹುಡುಕಾಡಿದ್ದಾರೆ. ಹುಡುಕಾಟ ನಡೆಸಿದಾಗ ಸಂಪ್ನಲ್ಲಿ ಪತ್ತೆಯಾಗಿದೆಯಂತೆ ಮಗು. ಅಷ್ಟೊತ್ತಿಗೆ ಮಗು ಸಾವನ್ನಪ್ಪಿದೆ. ಆದರೂ ಕೂಡ ಒಂದು ಟ್ರೈ ಕೊಡೋಣ ಅಂತ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆದರೆ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ 5 ವರ್ಷದ ಕಂದಮ್ಮ ಸಾವನ್ನಪ್ಪಿದೆ. ನಾನು ಅಂಗಡಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ. ಸೆಂಟ್ರಿಂಗ್ ಹೊಡಿಬೇಕಾದ್ರೆ ಆ ಮಗು ಮೇಲತ್ತಿ ಬಗ್ಗಿ ಬಗ್ಗಿ ನೋಡ್ತಾ ಇದ್ದ. ನಾನು ಗದರಿಸಿದೆ, ಅಲ್ಲಿಂದನೇ ಗದರಿಸಿದೆ. ಆದರೆ ಅವ್ನು ಕೆಳಗಡೆಗೆ ಬಂದಿಲ್ಲ. 6 ಗಂಟೆಯಲ್ಲಿ ಅವ್ರ ಅಮ್ಮ ಬಂದು ನನ್ನ ಮಗು ಎಲ್ಲಿ ಅಂತ ನಮ್ಮನ್ನು ಕೇಳಿದ್ರು. ನಾನು ಹೇಳಿದೆ ಅಲ್ಲಿ ಮೇಲೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ದ, ಹೋಗಿ ಹುಡುಕಮ್ಮ ಅಂದ್ವಿ. ಕೊನೆಗೆ ಎಲ್ಲ ಕಡೆ ಅವ್ನು ಎಲ್ಲೆಲ್ಲಿ ಓಡಾಡ್ತಾನೋ ಅಲ್ಲೆಲ್ಲ ಹುಡುಕಿದ್ರು, ಅಯ್ಯಮ್ಮ ಸಿಕ್ಕಿಲ್ಲ. ಕೊನೆಗೆ ನನ್ನ ಹತ್ರನೇ ಬಂದರು. ನಾವು ಮೇಲೆ ಹೋಗಿ ನೋಡಿದಾಗ ಅಲ್ಲೊಂದು ಸ್ವಲ್ಪ ಹೋಲ್ ಕಾಣಿಸ್ತು ನನಗೆ. ನನಗೆ ಡೌಟ್ ಅನ್ನಿಸ್ತು. ಅವಾಗ ಎಲ್ಲಾರನ್ನೂ ಕರೆದು ಅಲ್ಲಿ ನೋಡಿ ಒಂಚೂರು ಮೊಬೈಲ್ ಎಲ್ಲ ಕೊಟ್ಟು ಕಳಿಸ್ದೆ. ಟಾರ್ಚ್ ಹಾಕಿ ನೋಡಿದ್ರು, ಮಗು ಮೇಲೆ ಬಂದಿತ್ತು. ಆಮೇಲೆ ನಾವೇ ನಮ್ಮ ಸ್ಥಳೀಯರನ್ನೆಲ್ಲ ಹಿಡಿದು ಮಗುನ ಮೇಲೆ ತೆಗೆದು ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟೆ. ನಾನು ಅಂಗಡಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ. ಸೆಂಟ್ರಿಂಗ್ ಹೊಡಿಬೇಕಾದ್ರೆ ಆ ಮಗು ಮೇಲತ್ತಿ ಬಗ್ಗಿ ಬಗ್ಗಿ. ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ನೊಂದಿಗೆ. ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.